ನವಮಧುವನಗಿತ್ತಿಯಂತೆ ಸುತ್ತಲೆಲ್ಲ ಹಸಿರನ್ನು ಹೊದ್ದು ಕಂಗೊಳಿಸುವ ಮಲೆನಾಡಿನ ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಅವಿಭಕ್ತ ಕುಟುಂಬ ದೊಡ್ಡದಾಗುತ್ತಿದ್ದಂತೆ ಕುಟುಂಬದ ಸ್ವಲ್ಪ ಜನ ಆದಾಯದ ಮೂಲವನ್ನು ಹುಡುಕಿಕೊಂಡು ಗಂಡು ಮೆಟ್ಟಿದ ನಾಡು ಉತ್ತರ ಕರ್ನಾಟಕಕ್ಕೆ ಬಂದು ಹೋಟೆಲ್ ಉದ್ಯಮ ಆರಂಭಿಸಿ ತಮ್ಮ ಕುಟುಂಬದೊಂದಿಗೆ ಅಲ್ಲಿಯೇ ನೆಲೆಯಾಗಿ ನಿಂತು ಮಕ್ಕಳ ಶಿಕ್ಷಣ, ಮದುವೆ, ಮಕ್ಕಳ ಉದ್ಯೋಗವೆಲ್ಲವನ್ನು ನಿಭಾಯಿಸಿ ಮತ್ತದೇ ಕೂಡು ಕುಟುಂಬದೊಂದಿಗೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆನ್ನುವಂತೆ ಜೀವಿಸುತ್ತಿದ್ದ ಕುಟುಂಬವದು. ಸದಾ ನಗು ತುಂಬಿದ್ದ ಆ ಮನೆಯಲ್ಲಿ ಅರಳಿದ ಒಂದು ಹೂವು, ಸೌಂದರ್ಯಕ್ಕೆ ಅನುರೂಪದಂತಿದ್ದ ಚೆಲುವು, ನಗುವಿನೊಡೆಯನ ಗೌಪ್ಯ ಅಭಿಮಾನಿ, ನಗುವಿನ ಒಡತಿ, ಹಸನ್ಮುಖಿ, ಬಿಸಿಲು ನಾಡಿನಲ್ಲೂ ಸದಾ ಮಿನುಗುತ್ತಿದ್ದ ಮಲೆನಾಡ ಹುಡುಗಿ. ಅಕ್ಕ, ತಂಗಿ, ಅಣ್ಣ, ತಮ್ಮ ಬೆರಳೆಣಿಕೆಯಷ್ಟು ಅಷ್ಟೇ ಇದ್ದ ಸ್ನೇಹ ಬಳಗದೊಂದಿಗೆ ನಮ್ಮ ವಿನಃ ಮತ್ತಾವ ಜಗತ್ತೇ ಇಲ್ಲ ಎಂಬಂತೆ ಕುಣಿದು ಕುಪ್ಪಳಿಸುತ್ತಿದ್ದವಳು. ಅನ್ಯರೊಂದಿಗೆ ಹೆಚ್ಚು ಮಾತಾಡದೆ ಸದಾ ನಗುಮುಖದೊಂದಿಗೆ ಗಮನ ಸೆಳೆಯುತ್ತಾ ಮಿತಭಾಷೆಯಂತಿದ್ದವಳು. ತನ್ನ ಸ್ನೇಹ ಬಳಗದಲ್ಲಿ ಮಾತಿನ ಮಲ್ಲಿ, ಛಟ್ಪಟ್ ಪಟಾಕಿಯಂತೆ ಮಾತಿನಲ್ಲಿಯೇ ಚುಡಾಯಿಸುತ್ತಿದ್ದ ಚಾಲಾಕಿ, ಸ್ನೇಹಕ್ಕೆ ಕರಗುತ್ತಿದ್ದವಳು, ಕಷ್ಟಕ್ಕೆ ಮರುಗುತ್ತಿದ್ದವಳು, ಸೂಕ್ಷ್ಮವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದ ಜಾಣ್ಮೆ. ಅದಾವ ಕೆಟ್ಟ ದೃಷ್ಟಿ ತಾಗಿತೋ ಏನೋ, ತಾನು ಅಂದುಕೊಂಡಂತೆ ಶಿಕ್ಷಣ, ಉದ್ಯೋಗ, ವ್ಯಕ್ತಿತ್ವಕ್ಕೆ ಹೊಂದಿಕೆಯಾಗುವಂತಹ ಮುದ್ದು ಹುಡುಗನನ್ನ ಮೆಚ್ಚಿ ಬಾಳ ಸಂಗಾತಿಯಾಗಿ ಮಾಡಿಕೊಳ್ಳಲು ನಿಶ್ಚಯ ಮಾಡಿಕೊಂಡು ಇಡೀ ಜೀವನ ನಿಮ್ಮೊಂದಿಗೆ ಖುಷಿಯಾಗಿ ಇರುತ್ತೇನೆ ಎಂಬ ಆಶ್ವಾಸನೆ ನೀಡಿ ನಗುಮೊಗದಿಂದ ತನ್ನವನನ್ನು ಬೀಳ್ಕೊಟ್ಟು ಎಂದಿನಂತೆ ತಮ್ಮ ದಿನನಿತ್ಯದ ಕಾಯಕಕ್ಕಾಗಿ ಮರಳಿಗೂಡಿಗೆ ಎಂಬಂತೆ ತನ್ನೆಲ್ಲ ಕುಟುಂಬದೊಂದಿಗೆ ವಾಪಸ್ಸಾಗುತ್ತಿದ್ದವಳಿಗೆ ಸಡನ್ನಾಗಿ ಅದಾವ ಮಾಯೆಯಿಂದ ಬಂದನು ಜವರಾಯ. ಮರಳಿಗೂಡಿಗೆ ಅಲ್ಲ, ಮರಳಿ ಮಣ್ಣಿಗೆ ಬನ್ನಿ ಎಂದು ಬಾಳಿ ಬದುಕಬೇಕಾಗಿದ್ದ ಇಡೀ ಕುಟುಂಬವನ್ನೇ ಬಲಿ ಪಡೆದುಕೊಂಡಿತು. ಕಣ್ಣ ಮುಚ್ಚೆ ಕಾಡೆಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕಥೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಓ ವಿಧಿಯೇ, ನಿನ್ನ ಈ ಅಮಾನವೀಯ ಕೃತ್ಯಕ್ಕೆ ಅದೆಷ್ಟು ಶಾಪ ತಟ್ಟುವುದೋ ನಿನಗೆ. ಈ ನಿನ್ನ ಆಟಕ್ಕೆ ಕ್ಷಮೆಯೇ ಇಲ್ಲ. ನಿನ್ನ ಅಗಲಿಕೆಯನ್ನು ನಂಬಲಾಗುತ್ತಿಲ್ಲ ಶ್ವೇತಾ. ಸದಾ ಅಪ್ಪ ಅಮ್ಮನ ಕಾಳಜಿಯ ಚಿಂತೆ ಮಾಡುತ್ತಿದ್ದ ನೀನು ಅಪ್ಪ ಅಮ್ಮನ ಜೊತೆಗೆ ಇಹಲೋಕವನ್ನು ತ್ಯಜಿಸಿದ್ದೀಯ. ಇನ್ನೊಂದು ಜನ್ಮವಿದ್ದರೆ ಪೂರ್ಣ ಆಯಸ್ಸಿನೊಂದಿಗೆ ಬಾ.